ಅಂದೇರಿ ಇದೇನ್ರಿ ನಿಮ್ಮ ಮುಖ ಯಾಕೆ ಎಂದು ಬತ್ತಿ ಬಾಡಿದಂತಾಗಿದೆಯಲ್ಲ, ಯಾಕೆ ಏನಾಯ್ತು? ಏನಿಲ್ಲ ಜಯ, ಏನಿಲ್ಲ ಜಯ. ನೋಡು, ಮನಸ್ಸಿಗೆ ಹೇಗೋ ಒಂದು ಸ್ವಲ್ಪ ಸಮಾಧಾನವೇ ಇಲ್ಲದಂತಾಗಿದೆ ಜಯ, ಸಮಾಧಾನವೇ ಇಲ್ಲದಂತಾಗಿದೆ. ಅಲ್ಲ ರೀ, ಸಂಕೋಚ ಪಟ್ಟುಕೊಳ್ಳೋದೆ ಅದೇನು ಅಂತ ನನ್ನ ಮುಂದೆ ಹೇಳಿ. ನಾನು ನಿಮ್ಮ ಅರ್ಧಾಂಗಿನಿ ಅಂದಮೇಲೆ ನನಗೂ ಕೂಡ ನಿಮ್ಮ ಕಷ್ಟ ಏನು ಅಂತ ತಿಳಿಯಲಿ, ನಾನು ಕೂಡ ಅದರಲ್ಲಿ ಭಾಗಿಯಾಗುವೆ. ಗಾಬರಿ ಆಗಬೇಡ ಜಯ, ಗಾಬರಿ ಆಗಬೇಡ. ನೋಡು, ಚಿಕ್ಕವನಿರುವಾಗಲೇ ನನ್ನ ಹೆತ್ತ ತಾಯಿ ತಂದೆಗಳನ್ನು ಕಳೆದುಕೊಂಡು ಸಾಕಷ್ಟು ಕಷ್ಟ ನಷ್ಟಗಳನ್ನು ನೋಡು. ಆ ಮೇಲೆ ಈ ನಿನ್ನ ಕೈ ಹಿಡಿದ ಮೇಲೆ ಮತ್ತೆ ಈ ನನ್ನ ಚೈತನ್ಯ ತುಂಬಿಕೊಂಡಿದೆ. ಕೇಳಿ, ದೇವರಂತ ಪತಿ ನೀವು ನನ್ನ ಜೊತೆ ಸದಾ ಇರುವಾಗ ನಿಜಕ್ಕೂ ನಾನು ಪುಣ್ಯ ಮಾಡಿದ್ದೇನೆ. ನಿಮ್ಮ ಕೈ ಹಿಡಿಬೇಕಾದ್ರಿ ನಾನು ಪುಣ್ಯವಂತೆರಿ, ನಾನು ಪುಣ್ಯವಂತೆ. ಜಯ ಜಯ, ನೀನು ನನ್ನ ಮನೆಯ ಮಹಾಲಕ್ಷ್ಮಿ ಕಣೆ, ನೀನು ನನ್ನ ಮನೆಯ ಮಹಾಲಕ್ಷ್ಮಿ. ಈ ಮನೆಯ ಹೊಸ್ತಿಲ ದಾಟಿದ ಮೇಲೆ, ಈ ನನ್ನ ಮನೆಯ ಹೊಸ್ತಿಲ ದಾಟಿದ ಮೇಲೆ ನನ್ನ ಬಡತನದ ಸಂಸಾರವನ್ನು ಹೆಗಲಿಗೆ ಹೆಗಲು ಕೊಟ್ಟು ಈ ನನ್ನ ಸಂಸಾರದ ಡೋಣಿಯನ್ನು ಸುಗಮದಿಂದ ಸಾಗಿಸಿಕೊಂಡು ನಡೆದಿರುವೆಯಲ್ಲ, ನೀನು ನಿಜವಾಗಲೂ ನನ್ನ ಹೆಂಡತಿಯಲ್ಲ ಕಣೆ, ನನ್ನ ಪಾಲಿನ ಸರಿ ಸರಿ, ಹೊಗಳಿದ್ದು ಸಾಕು, ಬನ್ನಿ. ತುಂಬಾ ಹೊತ್ತಾಯ್ತು, ಊಟ ಮಾಡೋರಂತೆ. ಹಾ, ಹಾ, ಬಿಸಿ ಪ್ರಸಾದಕ್ಕಿಂತ ಮುಂಚಿತವಾಗಿ ನೊಂದು ಬಂದಿರುವ ಈ ನನ್ನ ಗಂಡನ ಗಲ್ಲಕ್ಕೆ ಒಂದು ಮುತ್ತು ಕೊಟ್ಟು ನಿನ್ನ ಕೋಗಿಲ ಕಂಠದಿಂದ ಹೊರಬರಲಿ ಒಂದು ಮಧುರವಾದ ಗೀತೆ. ಹೋಗ್ರಿ, ನಾನು ತುಂಬಾ ನಾಚಿಕೆ ಆಗುತ್ತೆ. ಕಣೆ, ಈ ನಾಚಿಕೆ ಇಲ್ಲಿ ಯಾರದಾರು? ಆ ನಾಚಿಕೆ ಅನ್ನೋದು ಬಿಟ್ಟು ಬಿಡು, ಕಾಮ ಅನ್ನೋದು ಪದ ಆಡ. ನಿನ್ನ ಮಾತಿಗೆ ನಾ ಸೋತೇನು, ನಿನ್ನ ಪ್ರೀತಿಗೆ ನಾನೊಲೆದೇನು, ನಿನ್ನ ಕಣ್ಗಳು ನಿನ್ನ ತುಟಿಗಳು ಪ್ರೀತಿಗೆ ನಾ ಸೋತೆನು. ಪಮಗಮ ಪಣಿಸ ಪಮಗಮ ಪಣಿಸ ನಿನ್ನ ಮಾತಿಗೆ ನಾ ಸೋತೆನು, ನಿನ್ನ ಪ್ರೀತಿಗೆ ನಾ ಒಲೆದೆನು, ನಿನ್ನ ಕಣ್ಗಳು ನಿನ್ನ ತುಟಿಗಳು, ನಿನ್ನ ಕಣ್ಗಳು ನಿನ್ನ ತುಟಿಗಳು ಪ್ರೀತಿಗೆ ನಾ ಸೋತೆನು. ಪಮಗಮ ಪಣಿಸ ನಿನ್ನ ಮಾತಿಗೆ ನಾ ಸೋತೆನು.
ಅಣ್ಣ ಅಣ್ಣ ಯಾರು ಯಾರು ಮೂರ್ಖ ಈ ನಿನ್ನಣ್ಣ? ಅಣ್ಣ ಯಾಕಣ್ಣ ಯಾರಿಗೆ ಈ ಮಾತು? ನಾನು ನಿನ್ನ ಒಡ ಹುಟ್ಟಿದ ತಮ್ಮ ಕ್ರಾಂತಿವೀರ ಬಂದಿದ್ದೇನೆ. ಆಯ್ ಮುಚ್ಚಲೆ ಅವಿವೇಕಿ, ನೀನು ನನ್ನ ತಮ್ಮನಲ್ಲ, ನಾನು ನಿನಗೆ ಯೋಗ್ಯವಾದ ಅಣ್ಣನೂ ಅಲ್ಲ. ಯಾಕ್ರಿ? ಯಾಕೆ ಹೀಗೆಲ್ಲ ಮಾತಾಡ್ತಿದ್ದೀರಾ? ಆಗ್ಲೇ ನೀವು ಮನೆಗೆ ಬಂದಾಗ ನನಗೆ ಸಂಶಯ ಬಂದಿತ್ತು. ಯಾಕೆ ನಾನು ಬೈದು ನನಗೆ ಯಾಕೆ ಇಂಥ ಮಾತು ಅಂದ್ರಿ? ಅವನು ನಿಮ್ಮ ತಮ್ಮನಲ್ಲವೇ? ಅಣ್ಣನ ಆಜ್ಞೆಯನ್ನು ಮೀರಿ ನಡೆಯುವನು ತಮ್ಮನಲ್ಲ ಜಯ, ತಮ್ಮನಲ್ಲ. ಅಣ್ಣ ಹಾಗೆ ಅಣ್ಣ, ನಿಮ್ಮ ಮನಸ್ಸಿಗೆ ನೋವಾಗುವಂತ ತಪ್ಪು ಕೆಲಸ ನಾನೇನು ಮಾಡಿದ್ದೇನಣ್ಣ? ಹಾಗೇನಾದರೂ ನಿನ್ನ ಮುಖಕ್ಕೆ ಮಸಿ ಬಳುವಂತ ತಪ್ಪು ಕೆಲಸ ನಾನು ಮಾಡಿದರೆ ಇದೇ ಕೊಡಲಿಯಿಂದ ಕಡಿದು ಹಾಕಿಬಿಡಿ ನನ್ನನ್ನು. ನ್ಯಾಯ ನೀತಿ ಧರ್ಮಗಳೇ ನನ್ನುಸಿರು ಎಂದು ಈ ಸಂಶೀಪುರಕ್ಕೆ ಕುಂದು ತರಬೇಡ ಎಂದು ನಾನು ನಿನಗೆ ಹೇಳಿದ್ದನ್ನು ಮರೆತು ವಾಯು ವಿಹಾರಕ್ಕೆ ಹೋದ ಗೌಡನ ತಂಗಿಯನ್ನು ಬಲಾತ್ಕಾರ ಮಾಡಲು ಹೋದಿಯಲ್ಲ. ನಾಚಿಕೆ ಬರಬೇಕು ಈ ನಿನ್ನ ಹೇಸಿ ಜನ್ಮಕ್ಕೆ. ಅಣ್ಣ ಇದ್ಯಾವ ಹೀನ ನುಡಿ ನುಡಿದೆ ಅಣ್ಣ? ಈ ನಿನ್ನ ತಮ್ಮನಿಗೆ ಸತ್ಯದ ಹಾದಿಯಲ್ಲಿ ಸದಾ ಬಾಳು ಬೆಳಗಿಸುತ್ತಿರುವ ಈ ಧರ್ಮ ವೀರನಿಗೆ ಬಲಾತ್ಕಾರವೆಂಬ ಪಟ್ಟ. ಛೇ! ಅಣ್ಣ ನೀನು ಅಲ್ಲದ ಬೇರೆ ಯಾವನಾದರೂ ಈ ನುಡಿ ನುಡಿದಿದ್ರೆ ಇದೇ ಕೊಡಲಿಯಿಂದ ಕಥಕಥನ ಕಡಿದು ಹಾಕಿ ಬಿಡುತ್ತಿದ್ದೆ ಅವನನ್ನು. ಅಣ್ಣ ಎಂದು ಏಕೆ ಬಿಡ್ತೀವೋ ತಮ್ಮ, ಯಾಕೆ ಬಿಡ್ತೀವೋ? ಬಾರೋ ಈ ಕೊಟ್ಲಿಯಿಂದ ಈ ನನ್ನನ್ನು ಕಥಕಥನೆ ಕಡಿದು ಹಾಕು. ಬಿಡಿ ಅವನನ್ನು. ನಾನು ಮೈದುನ ಅಂಥವನಲ್ಲ. ಅವನು ಧರ್ಮ ವಂಶದಲ್ಲಿ ಹುಟ್ಟಿದ ವೀರ, ಹೆಣ್ಣಿನ ಮಾನ ಪ್ರಾಣ ಕಾಪಾಡ ಶೂರ. ನೀವು ಯಾರ್ದೋ ಮಾತನ್ನು ಕೇಳಿಕೊಂಡು ಅವನಿಗೆ ಹೀಗೆಲ್ಲ ಅಪವಾದ ಕೊಡಬೇಡಿ ನೀವು. ಅತ್ತಿಗೆ ಇದೆಲ್ಲ ಆ ಗಜರಾಜ ಆ ಗೌಡ ಕಟ್ಟಿದ ಸುಳ್ಳಿನ ಕತೆ. ಇಲ್ಲ ಇಲ್ಲ ಇಲ್ಲ. ಹಾಗಾದರೆ ಈ ಕೆಲಸ ನೋಡಿ ಯಾರು ಬಂದು ನಿನ್ನ ಮುಂದೆ ಹೇಳಿದ್ದಾರೆ ಹೇಳೋಣ? ಈಗಲೇ ಅವರನ್ನು ಹೊತ್ತು ತಂದು ನಿನ್ನ ಮುಂದೆ ನಿಜ ಮಾಡಿಸಿ ಬಿಡ್ತೀನಿ ಈ ಕದ್ದಿನ ಮಾತನ್ನು. ಲೇ ಕದ್ದ ಮುಚ್ಚಾಲೆ ಆಟವನ್ನು ನನ್ನ ಮುಂದೆ ಹೇಳಬೇಡ. ಮತ್ತಾರು ಹೇಳ್ತಾರೋ? ಯಾರು ಹೇಳ್ತಾರ ಲೇ ಕಿಸಬಾಯಿ? ಆ ಊರ ಗೌಡ, ಗೌಡನೇ ನನ್ನ ಮುಂದೆ ಹೇಳಿದ್ದಾನು. ನಾಲಾಯಕ. ಹಾಗಾದ್ರೆ ಅವನು ಮಾನ ಮರ್ಯಾದೆಯನ್ನು ಬಿಟ್ಟು ನಾಲಾಯಕ ಅಂತಕ್ಕಂತ ಈ ನಿನ್ನ ವೇದಾಂತವನ್ನು ನನ್ನ ತಮ್ಮನೊಬ್ಬ ಮಹಾವೇದಾವಿ ಎಂದು ಈ ಬಾಗಲಕೋಟೆ ಜಿಲ್ಲೆಯಲ್ಲಿ ಮೀಸಿ ತಿರ್ಕೊಂಡ ಅಡ್ಡಾಡ್ತಿದ್ದೆ. ಓ ತಮ್ಮ, ಮೀಸಿ ತಿರ್ಕೊಂಡ ಅಡ್ಡಾಡುತ್ತಿದ್ದೆ. ಇವತ್ತು ನೀನು ಮಾಡಿದ ಹಲ್ಕಾಗಿರಿ ಕೆಲ್ಸಕ್ಕ ಈ ಸಂಶಯ ಊರಾಗ ತಲೆ ಬಗ್ಗಿಸಿ ನಡುವಂಗ ಮಾಡಿಬಿಟ್ಟದಲ್ಲಿ. ತಲೆ ಬಗ್ಗಿಸಿ ನಡುವಂಗ ಮಾಡಿಬಿಟ್ಟಿಯ. ನನಗೆ ಈ ನಿನ್ನ ಹೇಸಿ ಮುಖವನ್ನು ತೋರ್ಸದೆ ಮೊದಲು ನನ್ನ ಮನೆಯಿಂದ ತೊಲಗು. ಅಣ್ಣ ಅಣ್ಣ ಈ ನಿನ್ನ ತಮ್ಮನ ಮೇಲೆ ಇಷ್ಟೊಂದು ವಿಶ್ವಾಸವನ್ನು ಕಳೆದುಕೊಂಡು ಕಠೋರವಾದಿಯೇನಣ್ಣ? ಪದ್ಮಾಸ, ಅಣ್ಣ ಎಂದು ಇನ್ನೊಂದು ಸಾರಿ ನುಡಿಯಬೇಡ. ನೀನು ನನಗೆ ಅಣ್ಣ ಅನ್ನೋಲು ನಾನು ನಿನ್ನಂತ ಹೇಸಿ ಜನ್ಮದವನಲ್ಲ. ನೋಡು, ಈ ನಿನ್ನ ಹೊಲಸು ಮೋತಿಯನ್ನು ನನ್ನ ಮುಂದೆ ನಿಲ್ಲಿಸಬೇಡ. ಜಯ, ಅವನನ್ನು ಒತ್ತು ಹೊರಗೆ ಹಾಕು. ಆದರೆ ಇವನು ಈ ಮನೆಯಲ್ಲಿದ್ದೇ ಆದರೆ ನಾನೇ ನೇಣು ಹಾಕಿಕೊಂಡು ಸಪ್ತ ಸ್ವರ್ಗ ಕಾಣು. ಬೇಡ
ತರರ ಮಾತು ಕೇಳಿ ಹೆದರಿ ಸಾಯುವುದು ಗಂಡಸಿನ ಲಕ್ಷಣವನ್ನವಲ್ಲ, ಹೇಳಿವಂತರ ಲಕ್ಷಣ. ಅಣ್ಣ, ಶಾಂತಿಯಿಂದ ನನ್ನ ಮಾತು ಕೇಳಣ್ಣ. ಯಾವ ಕುತಂತ್ರದಿಂದ ಆ ಗಜರಾಜನ ಮಾತಿಗೆ ಕಿವಿಗೊಟ್ಟು ಆ ಗೌಡನ ಮಾನಹೀನದಿಂದ ಈ ವಿಷಯವನ್ನು ಎಲ್ಲ ನಿನ್ನ ಮುಂದೆ ಹೇಳಿದನಲ್ಲ, ಅದೆಲ್ಲ ನನ್ನ ಆತ್ಮ ಸಾಕ್ಷಿಯಾಗಿ ಸುಳ್ಳು. ಅದೇ ರಾಧಿಕಾಳನ್ನು ಒಲಿಸಿಕೊಳ್ಳಬೇಕೆಂಬ ಹಂಬಲದಿಂದ ಆ ಗಜರಾಜ ಅವಳನ್ನು ಕೆಡಿಸಲು ಬಂದಾಗ ನಾನೇ ಅವನನ್ನು ಒದ್ದು ಓಡಿಸಿ ಅವಳ ಮಾನ ಪ್ರಾಣವನ್ನು ಕಾಪಾಡಿದ್ದೇನೆ. ಇದಕ್ಕೆಲ್ಲ ಗಾಯಗೊಂಡ ಘಟಸರ್ಪ ಈ ತಂತ್ರ ಹೆಣೆದಿದ್ದಾನೆ. ಇದನ್ನೆಲ್ಲ ನನ್ನ ಮೇಲೆ ಹಾಕಿ ತನ್ನ ತಪ್ಪನ್ನು ಮುಚ್ಚಿಕೊಂಡಿದ್ದಾನ. ನೋಡ್ತಾ ಇರಿ, ಕೆಲವೇ ದಿನಗಳಲ್ಲಿ ಇದರ ಸತ್ಯವೇನೆಂಬುದು ನಿಮಗೆ ತೋರಿಸಿ ಈ ಮನೆಗೆ ಬರ್ತೀನಿ. ನೋಡ್ತಾ ಇರಿ. ಹೋಗ್ಬಿಡಪ್ಪ ಮೈದನ. ತಾಯಿ ನುಡಿಯ ಪಾಲಿಸಿ ಅಣ್ಣ, ಸೋದರನ ಸಲಹಿದೆ, ದೇವ ಕೊಟ್ಟವರ ಬಿದು ನಿನ್ನ ಹಿರಿಮೆಗೆ, ನಿನ್ನ ಹಿರಿಮೆಗೆ ತಾಯಿ ನುಡಿಯ ಪಾಲಿಸಿ ಸೋದರನ ಸಲಹಿದೆ, ತಾಯಿ ನುಡಿಯ ಪಾಲಿಸಿ ಸೋದರನ ಸಲಹಿದೆ, ದೇವ ಕೊಟ್ಟ ಮರವಿದು ನಿನ್ನ ಹಿರಿಮೆಗೆ, ನಿನ್ನ ಹಿರಿಮೆಗೆ, ಅಣ್ಣ, ನಿನ್ನ ಹಿರಿಮೆಗೆ, ನಿನ್ನ ಹಿರಿಮೆಗೆ. ಮೈದನ ಹೋಗ್ಬೇಡಪ್ಪ, ಹೋಗ್ಬೇಡ. ಏಯ್, ನಾ ಇಲ್ಲೇ ಅದನ್ನು ಅಂತವನನ್ನು ನನ್ನ ಮನೆಯಲ್ಲಿಟ್ಟುಕೊಂಡರೆ ನನ್ನ ಮನೆತನಕ್ಕೆ ಕಳಂಕ. ಬಾಯಿ ಮುಚ್ಚಿಕೊಂಡು ಒಳಗಡೆ ನಡೆ. ಬಾಯ್.